ಲ್ಯಾಪ್ಟಾಪ್ ತಗೊಂಡ್ರೆ ಅಲ್ಟ್ರಾ ವಾಚ್ ಫ್ರೀ ಕೊಡ್ತಾ ಇದ್ದಾರೆ. ನಮಸ್ಕಾರ ಕರ್ನಾಟಕ. ನೀವ್ ನೋಡ್ತಾ ಇರೋ ಜಾಗ ಹರಳೂರ್ ಹತ್ರ ಇರೋ ಈ ಚಿಪ್ ಫಿಕ್ಸ್ ಅಂಡ್ ಕೇರ್. ರಿಫರ್ಬಿಶ್ ಲ್ಯಾಪ್ಟಾಪ್ಸ್ ಎಲ್ಲ 8,000 ಶುರು ಆಗ್ತಾ ಇದೆ. ಅದ್ರ ಜೊತೆ ಮೌಸ್ ಕೂಡ ಫ್ರೀ ಕೊಡ್ತಾ ಇದ್ದಾರೆ. ಬಾಕ್ಸ್ ಪೀಸ್ ಲ್ಯಾಪ್ಟಾಪ್ಸ್ ಮೇಲೆ ಬ್ರಾಂಡೆಡ್ ಡೆಲ್ ಅಥವಾ HP ಮೌಸ್ ನ ಕೊಡ್ತಾರೆ. ಬ್ಲಾಗರ್ ಸ್ಮಿತಾ ಅನ್ನೋ ಕೋಡ್ ಯೂಸ್ ಮಾಡದೆ ಅಡಿಷನಲ್ 10% ಆಫರ್ ಜೊತೆಗೆ ಫೆಸ್ಟಿವಲ್ ಗೆ 10 to 15% ಆಫರ್ಸ್ ಇರುತ್ತೆ. ಡೋರ್ ಸ್ಟೆಪ್ ಸರ್ವಿಸ್ ಜೊತೆಗೆ ಆಲ್ ಟೈಪ್ಸ್ ಆಫ್ ಲ್ಯಾಪ್ಟಾಪ್, ಕಂಪ್ಯೂಟರ್, ಐಫೋನ್, ಮ್ಯಾಕ್ಬುಕ್ ರಿಪೇರಿ ಮಾಡ್ಕೊಡ್ತಾರೆ. ಸ್ಕ್ರೀನ್ ರಿಪ್ಲೇಸ್ಮೆಂಟ್ ಜೊತೆಗೆ CCTV ಕೂಡ ಇನ್ಸ್ಟಾಲ್ ಮಾಡ್ಕೊಡ್ತಾರೆ. ರಿಫರ್ಬಿಶ್ ಲ್ಯಾಪ್ಟಾಪ್ ಮೇಲೆ 3 months ವ್ಯಾರಂಟಿ, ಸರ್ವಿಸ್ ಮೇಲೆ 1 month ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ ಬೇಕಂದ್ರೆ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ಈ ರೀಲ್ನ ಆದಷ್ಟು ಶೇರ್ ಮಾಡಿ.